ನೀನೇನೋ ಬಾರ್ಸೋ ಮೇಸ್ಟ್ರು ಏನಪ್ಪಾ ಈ ಸುತ್ತಮುತ್ತ 7 ಜಿಲ್ಲೆಗೂ ನೀನೇ ಫೇಮಸ್ ಅಂತ ಬರೀ 7 ಜಿಲ್ಲೆಗಲ್ಲ ಕರ್ನಾಟಕದಲ್ಲಿರೋ 19 ಜಿಲ್ಲೆಗೂ ನಾನೇ ಫೇಮಸ್ ಬಾರ್ಸೋದ್ರಲ್ಲಿ ಅಷ್ಟು ಚೆನ್ನಾಗಿ ಬಾರ್ಸ್ತೀಯೋ ಒಂದ್ಸಲಿ ನಿಮಗೆ ಅನುಭವ ಆದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ ಯಾರ್ಯಾರು ಯಾವ ರೀತಿ ಬಾರ್ಸಬೇಕು ಅದೇ ರೀತಿ ಬಾರ್ಸ್ತೀನಿ ಅಲ್ಲ ಕೂತ್ಕೊಂಡು ಮಾತಾಡಬಹುದಲ್ಲ ಅಲ್ಲ ನಿಂತ್ಕೊಂಡು ಮಾತಾಡಕ್ಕೆ ಬರಲ್ವಾ ನಿಂತ್ಕೊಂಡು ಮಾತಾಡಬಹುದು ಮಲಕೊಂಡು ಮಾತಾಡಬಹುದು ಓಡಾಡ್ತಾ ಮಾತಾಡಬಹುದು ಆಟ ಆಡ್ತಾ ಮಾತಾಡಬಹುದು ಊಟ ಮಾಡ್ತಾ ಮಾತಾಡಬಹುದು ತಿಂಡಿ ತಿಂತಾ ಮಾತಾಡಬಹುದು ಹಾರ್ಮೋನಿಯಂ ಬಾರಿಸ್ತಾನೋ ಮಾತಾಡಬಹುದು ಹಲೋ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಇವಳು ನನ್ನ ಮಗಳು ಇವರು ನಾನು ಯಾರು ಅಂತ ಅವರಿಗೆ ಚೆನ್ನಾಗಿ ಗೊತ್ತು ಗೊತ್ತಾ ನೀವು ಅಂದ್ರೇನು ನಿಮ್ಮ ವಂಶ ಅಂದ್ರೇನು ನಿಮ್ಮ ತಾತ ಮುತ್ತಾತನ ಇಷ್ಟಿನ ನಮ್ಮ ಅಪ್ಪ ಬಹಳ ಬಹಳ ಹೇಳಿದ್ದಾರೆ ಆ ಹಾ ಹಾ ಉಜಂಗರಾಯರೆ ಇನ್ನೊಂದು ವಿಷಯ ನಮ್ಮಪ್ಪ ಹೇಳ್ತಾನೆ ಇರ್ತಾರೆ ನನ್ನ ಬಗ್ಗೆನಾ ಹಾ ನಿಮ್ಮ ಬಗ್ಗೆ ಅಲ್ಲ ನನ್ನ ಬಗ್ಗೆ ನನಗೆ ಗೊತ್ತಿರೋದು ಎರಡೇ ಒಂದು ನನ್ನ ದಾರಿಗೆ ಅಡ್ಡ ಬಂದವರಿಗೆ ಅಡ್ಡ ತಿಡ್ಡಿ ಬಾರಿಸೋದು ಇನ್ನೊಂದು ಹಾಯ ಕೂತ್ಕೊಂಡು ಹಾರ್ಮೋನಿಯಂ ಬಾರಿಸೋದು ಹಾರ್ಮೋನಿಯಂ ಅಂದ ತಕ್ಷಣ ನನಗೆ ಜ್ಞಾಪಕಕ್ಕೆ ಬಂತು ನೀವು ನನ್ನ ಮಗಳಿಗೆ ಹಾರ್ಮೋನಿಯಂ ಪಾಠ ಹೇಳ್ಕೊಡ್ಬೋದಲ್ಲ ಅದಕ್ಕೇನಂತೆ ನಾಳೆ ಶುಕ್ರವಾರ ಏಕಾದಶಿ ಬೇರೆ ನಾಳೆನೇ ಶುರು ಮಾಡಿಬಿಡೋಣ ಸರಿ ಸರಿ ತಗೋಮ್ಮ ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ತಂಗಳನ್ನ ತಿಂದು ಹಾರ್ಮೋನಿಯಂ ಪೆಟ್ಟಿಗೆ ಹೆಗಲಿಗೆ ಏರಿಸಿಕೊಂಡು ನೇರವಾಗಿ ನಮ್ಮ ಮನೆಗೆ ಬಂದು ಅವಳಿಗೆ ಹೇಳ್ಕೊಡಿ ಅಲ್ಲೇ ನೋಡಿ ಬಂದಿದ್ದು ತಾಪತ್ರಯ ನನಗೂ ನಮ್ಮ ಅಪ್ಪನಿಗೂ ಗೌರವಸ್ತ್ರು ಅಂತ ಈ ಊರಲ್ಲಿ ಹೆಸರಿದೆ ನಮ್ಮಂತ ಗೌರವಸ್ತ್ರು ಈ ಅಗೌರವಸ್ತ್ರು ಮನೆಗೆ ಬರೋದು ಅಲ್ಲಲ್ಲ ನಿಮ್ಮಂತ ಗೌರವಸ್ತ್ರು ಮನೆಗೆ ಬರೋದು ನಮ್ಮದು ಸಂತನ ಆಗುತ್ತೆ ಒಂದು ಕೆಲಸ ಮಾಡಿ ಭುಜಂಗರಾಯರೆ ನಿಮ್ಮ ಮಗಳು ನಮ್ಮ ಮನೆಗೆ ಕಳಿಸ್ಬಿಡಿ ಹಾಗೂ ನಿಮ್ಮ ಮನೆಯಲ್ಲಿ ತಂಗಳನ್ನ ಇರೋದಿಲ್ಲ ನಮ್ಮ ಮನೆಯಲ್ಲಿ ತಿನ್ಸಿ ಬಾರ್ಸೋಕೆ ಶುರು ಮಾಡ್ಬಿಡ್ತೀನಿ ಏನಯ್ಯ ಯಾರ ಹತ್ರ ಮಾತಾಡ್ತಿದೀಯ ಏನು ಮಾತಾಡ್ತಿದೀಯ ನನ್ನ ಮಗಳನ್ನ ನಿನ್ನ ಮನೆಗೆ ಕಳಿಸ್ಕೊಡೋದಾ ಡ್ಯಾಡಿ ಯಾಕೆ ಆವೇಶ ಪಡ್ತಾ ಇದ್ದೀರಾ ಅವರು ಹೇಳೋದ್ರಲ್ಲಿ ತಪ್ಪೇನಿಲ್ಲ ನಮ್ಮಂತ ಶ್ರೀಮಂತರು ಅವರ ಮನೆಗೆ ಹೋದ್ರೆ ಅವರಿಗೊಂಥರ ಹೆಮ್ಮೆ ನಮ್ಮ ಕಾರ್ ಅವರ ಮನೆ ಮುಂದೆ ನಿಂತ್ರೆ ಅವರಿಗೊಂಥರ ಖುಷಿ ಅದಕ್ಕೆ ಆಸೆ ಪಡ್ತಿದ್ದಾರೆ ಪಾಪ ಸರಿಯಮ್ಮ ನೋಡಯ್ಯ ಹಾರ್ಮೋನಿಯಂ ಪಾಠ ಹೇಳ್ಕೊಡೋದಕ್ಕೆ ಅವಕಾಶ ನನ್ನ ಮಗಳು ನಿನಗೆ ಕೊಡ್ತಾ ಇದ್ದಾಳೆ ಜೋಪಾನವಾಗಿ ಕಲಸು ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಅವಕಾಶ ಕೊಟ್ಟ ಮೇಲೆ ಜೋಪಾನವಾಗಿ ಜಾಲಿಯಾಗಿ ಕಲಸಿ ಕೊಟ್ಬಿಡ್ತೀನಿ ಮೈಸೂರು ಬಾಕ್ ತಿನ್ನೋ ಹಾಗೆ ಬರ್ತಾ ಇದೆ